शुक्लांबरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये गजाननपद्मार्कं गजाननमहर्निशम् अनेकदन्तं भक्तानां एकदन्तमुपास्महे सृष्टिय उदरದಿ ಧರಿಸಿದ ಬೆನಕ ನಮ್ಮನ್ನು ಕಾಯೋ ದಿನ
ಗಣರಾಜ್ಯೋತ್ಸವ ಪ್ರಯುಕ್ತ ತುಮಕೂರು ಜಿಲ್ಲಾ ವಕೀಲರ ಸಂಘದಿಂದ ಸಾದರಪಡಿಸುವ ಸುಂದರ ಪೌರಾಣಿಕ ನಾಟಕ ಕುರುಕ್ಷೇತ್ರ. ಹೆಸರಾಂತ ಸಂಗೀತ ನಿರ್ದೇಶನ ಸುದೀಪ್ ಸಾರಥ್ಯದಲ್ಲಿ ಸಾದರಪಡಿಸಿರುವ ಸುಂದರ ಪೌರಾಣಿಕ ನಾಟಕದಲ್ಲಿ ನಮ್ಮ ಪಾತ್ರವರ್ಗದಲ್ಲಾಗಲಿ ವಾದ್ಯಗೋಷ್ಠಿಗಳಾಗಲಿ ಲೋಪದೋಷಗಳು ಕಂಡು ಬಂದಲ್ಲಿ ಹಂಸ ಕ್ಷೀರವಾಣಿಯಂತೆ ಮನ್ನಿಸಿ ಕಲೆಗೆ ಪ್ರೋತ್ಸಾಹಿಸಬೇಕು ಸಂಗೀತ ಪ್ರಾರ್ಥನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು. ಹನುಮನ ನಾಮ ಕಾವುದು ಜನುಮ.
ಮಕ್ಕಳು. ಕಲ್ಯಾಣವಾಗಲಿ. ಪ್ರಿಯ ಉತ್ತರ, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ನಮ್ಮಿಬ್ಬರ ವಿವಾಹವಾಗಿತ್ತು. ಈ ಸುಸಂದರ್ಭದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಮಹದಾಸೆ. ಉತ್ತರ. ಹೌದು ಪ್ರಿಯತಮ್ಮ, ಯಾವ ಜನ್ಮದ ಪುಣ್ಯದ ಫಲವೂ ಏನು, ನೀವೇ ನನ್ನ ಹೃದಯದ ದೇವನಾಗಿ ದೊರಕಿದಿರಿ. ನಿನ್ನಂತಹ ಸೌಂದರ್ಯವತಿಯನ್ನು ಪಡೆಯಲು ನಾನು ಯಾವ ಜನ್ಮದ ಪುಣ್ಯ ಮಾಡಿದ್ದೇನೆ. ಉತ್ತರ. ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನುಡಿಯಂತ ಸೌಂದರ್ಯ, ಎಂತ ಸೌಂದರ್ಯ, ನಡೆಯಂತ ಚಾತುರ್ಯ, ನುಡಿಯಂತ ಸೌಂದರ್ಯ, ಎಂತ ಸೌಂದರ್ಯ. ಸಾಗದನ ಭರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಅನುರಾಗದನ ಭರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಪ್ರಣಯದ ಪ್ರೇಯಸಿ ನೀನಾಗಿ ನನ್ನ ಈ ಬಾಳಿಗೆ ಬೆಳಕಾಗಿ, ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾಗಿ, ಬೆಳಗಿದೆ ಬಾಳನ್ನು ಸತಿಯಾಗಿ, ಬೆಳಗಿದೆ ಬಾಳನ್ನು ಸತಿಯಾಗಿ. ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ. ಪಮದ ಪಮಗಪ ದಪಗಮ ಸರಿಸ ದಪಮದ ಹರಿಗ ಪಪ ಪಪ ಸಸ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಜೇನುಂಬಿಗೆ ಗೊಂದಲಗೈದವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಜೇನುಂಬಿಗೆ ಗೊಂದಲಗೈದವನೇ, ದುಂಬಿಗೆ ಗೊಂದಲಗೈದವನೇ. ಉತ್ತರೆ, ಪ್ರಿಯಕರೆ, ಪ್ರಾಣಕಾಂತೆ, ಪ್ರಾಣೇಶ್ವರ. ಬೆಳದಿಂಗಳ ಬಾನಿನಲ್ಲಿ ಬೆಳದಿಂಗಳು ಮೂಡಿದಾಗ, ಚಂದ್ರಮನು ಮೂಡಿದಾಗ
ಬಾನಿನಲ್ಲಿ ಮಿನುಗುವ ತಾರೆಯಂತೆ ಬಾಳ ಬೆಳಕಾಗಿಸಲು ನನ್ನ ಜೀವನ ಸಂಗಾತಿಯಾಗಿ ದರಿಗಿಳಿದು ಬಂದ ನಾನು ರುದ್ರೇಶ್ವರಿಯೇ, ಪ್ರಾಣೇಶ್ವರ. ನಿನ್ನನ್ನು ಪಡೆದ ನಾನೇ ಧನ್ಯ. ಹೌದು ಪ್ರಿಯತಮ, ಪ್ರತಿ ಕ್ಷಣವು ಪ್ರತಿದಿನವೂ ಈ ನಿಮ್ಮ ತೋಳ ಆಸರೆಯನ್ನು ಬಯಸಿದ ನನ್ನ ಕನಸು ನನಸಾಯ್ತಲ್ಲವೇ? ಈ ಕ್ಷಣವೆಲ್ಲವೂ ನಿಮ್ಮದೇ ಪ್ರಿಯ. ಅಗತ್ಯವಾಗಿ ಪ್ರಿಯ ಪ್ರಾಣಕಾಂತೆ, ರೋಮಾಂಚನ ಪ್ರಣಯ ಕಾವ್ಯದ ರತಿ ಶೃಂಗಾರಮತಿ ಆ ಬ್ರಹ್ಮದೇವನೇ ಸೃಷ್ಟಿಸಿ ತಾನೇ ಬೆರಗಾದ ಸೌಂದರ್ಯ ರಾಶಿ. ನಿನ್ನಂತಹ ಸೌಂದರ್ಯವತಿಯನ್ನು ವಿವಾಹವಾದೆಷ್ಟು ಪುಣ್ಯ ಮಾಡಿದ್ರು ನನ್ನ ಜೀವನದ ಕಣ್ಮಣಿಯೇ. ಪ್ರಿಯತಮ, ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ ಬಾರೆ ಪ್ರೇಯಸಿ ಅರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ. ಉತ್ತರೆ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಅರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ
ನಾವು ಬಾರೆ ರೂಪಸಿ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಕ್ಕೆ. ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಕ್ಕೆ. ಬಾರೆ ಬಾಗೆಳತಿ ಪ್ರೇಮದ ಸುರತಿ. ಬಾರೆ ಬಾಗೆಳತಿ ಪ್ರೇಮದ ಸುರತೆ. ಪ್ರೇಮದಿ ಕರೆಯುವೆ ನಲ್ಲಿಯುತ್ತ ನಗು ಬಾರೆ ಪ್ರೇಯತೆ. ಹರುಷದ ಸರಸವನ ಮನ ಬಾರೆ ರೂಪತಿ. ಕಣ್ಗಳ ರವಿಕಾಂತಿ ಬಯಸುತ್ತಿಹುದು ಸುಖ ಶಾಂತಿ. ನಿನ್ನ ಕಣ್ಗಳ ರವಿಕಾಂತಿ ಬಯಸುತ್ತಿಹುದು ಸುಖ ಶಾಂತಿ. ಬಾರೆ ಬಾಗೆಳತಿ ಪ್ರೇಮದ ಸುರತಿ. ಬಾರೆ ಬಾಗೆಳತಿ ಪ್ರೇಮದ ಸುರತಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ. ಹರುಷದಿ ಸರಸವನಾಡುವ ಬಾರೆ ರೂಪತಿ. ಬಾರೆ ರೂಪತಿ. ಬಾರೆ ಪ್ರಿಯತಮ, ವಸಂತ ಮಾಸದಲ್ಲಿ ಆ ಕೋಗಿಲೆ ಕೂಗುವುದು ಸಹಜ. ಅದರಂತೆ ಆ ನವಿಲು ತನ್ನ ಗರಿಯನ್ನು ಬಿಚ್ಚಿ ಆಡುವುದು ಸಹಜ ಅಲ್ಲವೇ ಪ್ರಿಯತಮ? ಉತ್ತರ. ನಿನ್ನ ಮೊದಲ ನೋಟಕ್ಕೆ ಮನಸೋತೆನು, ನಿನ್ನ ಮೊದಲ ನುಡಿಗೆ ನುಡಿಯಾದೆನು. ನಿಜವೇ? ನಿನ್ನ ಮೊದಲ ಚುಂಬನಕ್ಕೆ ಮನದಾಸೆಗಳು ಬಯಸುವಾಗ ಈ ಸುಂದರ ತಾಣದಲ್ಲಿ ಆಡಿ ನಲಿಯೋಣ ಉತ್ತರ. ಆಡಿ ನಲಿಯೋಣವೇನು? ಅಗತ್ಯವಾಗಿ ಉತ್ತರ. ಪ್ರಿಯತಮ, ಕಣ್ಣು ಮಣ್ಣಿಯೇ ಓ ಕಣ್ಣು ಮಣ್ಣಿಯೇ ಅನುರಾಗ ದೇವತೆಗೆ. ಕಣ್ಣು ಮಣ್ಣಿಯೇ ಓ ಕಣ್ಣು ಮಣ್ಣಿಯೇ ಭೂಲೋಕ ಸುಂದರಿಯೇ.
ದೇವತೆಗೆ ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿ ಭೂಲೋಕ ಸುಂದರಿಗೆ ಬಾಬಾರೇ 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 ಬಾರೇ ನನ್ನ ಬಲ್ಲೆ ಉತ್ತರ ಪ್ರಾಣಕಾಂತಿ ಸುಂದರಾಂಗ ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಗೆ ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿ ಭೂಲೋಕ ಸುಂದರಿಗೆ ಉತ್ತರೆ ಸಪ್ತ ಸ್ವರದ ದನಿಯವಳೆ ಸಪ್ತ ಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಸಪ್ತ ಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ನೀ ನನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನ ಬಲೆ ಉತ್ತರ ಪ್ರಿಯತಮ ಪ್ರಾಣಕಾಂತಿ ಪ್ರಿಯತಮ ಕುಳಿತುಕೋ ಬಾಬ್ ಬರುವುದಿಲ್ಲ ಪ್ರಿಯ ಹೀಗೆ ನೀನು ಹಾ? ಸಿಟ್ಟು ಮಾಡಿಕೊಂಡರೆ ಹಾ? ಹೇಗೆ ಪ್ರಿಯ ಅಲ್ಲವೇ ಹೌದಲ್ಲವೇ ಹಾ. ನೀ ನನ್ನ ಪ್ರಿಯತಮೆ ಅಲ್ಲವೇ ಹೌದು ಪ್ರಿಯತಮ ಹಾಗಾದರೆ ಕುಳಿತುಕೋ ಸುಂದರಾಂಗ ಪ್ರಿಯ ಉತ್ತರೆ ಹಾಡಿ ಪ್ರಿಯ ಕಣ್ಮಣಿಯೇ ಉತ್ತರೆ ಪ್ರಿಯ ಕಣ್ಣು ಮಣ್ಣಿಯೇ ಓ ಕಣ್ಣು ಮಣ್ಣಿಯೇ ಅನುರಾಗ ದೇವತೆಯೇ ಕಣ್ಣು ಮಣ್ಣಿಯೇ ಓ ಕಣ್ಣು ಮಣ್ಣಿ ಭೂಲೋಕ ಸುಂದರಿಯೇ ಗಮ ಗಮ ಎಂದಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ಗಮ ಗಮ ಎಂದಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ನಲಿದಿವೆ ಸವಿನಯ ಪ್ರಾತಗಳು ನಲ್ಲೇ ನಿನ್ನ ಮಾತೊಳಗೆ ನಲಿದಿವೆ ಸವಿನಯ ಪ್ರಾತಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ ಬಾಬಾರೇ ಆಹಾ ಬಾಬಾರೇ ಬಾಬಾರೇ ಬಾರೇ ನನ್ನ ಮನೆ ಉತ್ತರ ಪ್ರಿಯತಮ ಕುಳಿತುಕೋ ಸುಂದರಾಂಗ ತಪ್ಪೇನಿರುವುದು ಕುಳಿತುಕೋ ನಾನಿನ್ನ ಪ್ರಿಯಕರದಲ್ಲವೇ ಹೌದು ಪ್ರಿಯ ಹಾಗಾದರೆ ಕುಳಿತುಕೋ ನನ್ನ ಮನದನ್ನೇ ಆಹಾ ಸುಂದರಾಂಗ ಈಗ ಹೇಳಿ ಹೇಳು ನಿನ್ನೆ ಹಾಡಿ ಪ್ರಿಯ ಹೋಗಲಿ ಕಣ್ಣು ಮಣ್ಣಿಯೇ ಓ ಕಣ್ಣು ಮಣ್ಣಿಗೆ ಅನುರಾಗ ದೇವತೆಗೆ ಕಣ್ಣು ಮಣ್ಣಿಗೆ ಓ ಕಣ್ಣು ಮಣ್ಣಿ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ನಿಜವೇ ಪ್ರಿಯ ಉತ್ತರ ನನ್ನ ಪ್ರಾಣಸಖಿ ಅದಾವ ಜನ್ಮದ ಪುಣ್ಯವು ನಾನಿನ್ನ ವಿವಾಹವಾಗಿರುವೆ ಹೌದಾ ಪ್ರಿಯ ನೀನು ನನ್ನ ಜೀವನಕ್ಕೆ ಬಲಗಾಲಿಟ್ಟು
ಅದೃಷ್ಟ ದೇವತೆ ಬಂದಂತಾಯಿತು. ಓಹೋ, ಇನ್ನು ನಾವು ನಮ್ಮ ಜೀವನದಲ್ಲಿ ಏನಿದ್ದರೂ ಕಷ್ಟ ಸುಖ ಸಂತೋಷಗಳನ್ನು ಅನುಭವಿಸಿಕೊಂಡು ಬಾಳೋಣ. ಕಷ್ಟ ಸುಖಗಳು ದುಃಖ ದುಃಖಗಳು ಹಗಲುರಾತ್ರಿಗಳಿದ್ದಂತೆ. ಹೌದಾ? ಈಗ ವೇಳೆ ಆಯಿತು, ನಾವೇನಿದ್ದರೂ ಮಧುಚಂದ್ರಕ್ಕೆ ಹೋಗೋಣವೇ? ಆಗಲಿ ಪ್ರಿಯ. ಪ್ರಿಯತಮ, ಏಕೋ ಎಂತ ಪ್ರಿಯ. ಉತ್ತರೆ ಜುಮ್ಮೆಂದಿತು ಮನವು ಬೆಚ್ಚಿತಿ ತನವು, ಏಕೋ ತಾನೇ ಅರಿಯಲು ಸುಖನುವ ಸುಖದ ಸುಂದಗಾನ, ಏಕೋ ಎಂತ ಪ್ರಾಣಕಾಂತೆ. ಏಕೋ ಎಂತ ಜುಮ್ಮೆಂದಿತು ಮನವು ಬೆಚ್ಚಿತಿ ತನವು, ಏಕೋ ಕಾಲೇ ಇಂತ ಸುಖದ ಸುಖಗಾನ, ಸುಖದ ಉತ್ತರ ಪ್ರಿಯತಮ, ನಾವು ಬಂದು ಬಹಳ ವೇಳೆ ಆಯಿತು. ಬನ್ನಿ ನಮ್ಮ ಅಂತಃಪುರಕ್ಕೆ ಹೋಗೋಣ. ತೆರಳುವೆ ತಾರಕ ನಗರಕ್ಕೆ, ತೆರಳುವೆ ತಾರಕ ನಗರಕ್ಕೆ, ಬಂಡಾರಲು ಸಿದ್ಧತೆಗಳು ಯುದ್ಧದ ಸುದ್ದಿಯ ಶೀಘ್ರದೊಳಗೆ, ಕುರುಪಾಂಡವರನು ಸಿದ್ಧತೆಗಳು ಯುದ್ಧದ ಸುದ್ದಿಯ ಶೀಘ್ರದೊಳಗೆ, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಪರದಿನ ತೆರಳುವೆ ದ್ವಾರಕ ನಗರಕ್ಕೆ, ಪರದಿನ ತೆರಳುವೆ ದ್ವಾರಕ ನಗರಕ್ಕೆ. ಅದಮ ಭೀಮನ ಉಳಿಸಲು ವಿಧ ವಿಧ ಪ್ರಯೋಗ ನಡೆಸಿದನು, ವಧಿಸಲು ವಿಧ ವಿಧ ಪ್ರಯೋಗ ಬೆಸಗಿದನು, ಕದಿ ಮನವನು ಎಸಗಿದ ಪದಕರಿ ಅನ್ವಯ ಕೊಬ್ಬಿಯನು, ಕದಿ ಮನವನು ಎಸಗಿದ ಪದಕರಿ ಅನ್ವಯ ಕೊಬ್ಬಿಯನು, ಪಾದವನ ಬೆಂಬಲದಿ ಮೆರವ ಮದಂಡ ಪಾಂಡವರ ಆರ್ಭಟವ, ಪಾದವನ ಬೆಂಬಲದಿ ಮೆರವ ಮದಂಡ ಪಾಂಡವರ ಆರ್ಭಟವ, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಪರದಿನ ತೆರಳುವೆ ದ್ವಾರಕ ನಗರಕ್ಕೆ, ಪರದಿನ ತೆರಳುವೆ ದ್ವಾರಕ ನಗರಕ್ಕೆ. ಪಾಂಡವರು ಈ ಪೃಥ್ವಿಯನ್ನಾಳಲು ಅವರು ಅಸಮರ್ಥರು, ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದುಂಟೆ. ಅವರು ನನ್ನಂತೆ ಗಂಡುಗಳಿಗಳೇ ಆಗಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಅರ್ಧ ರಾಜ್ಯವನ್ನು ಪಡೆಯಲಿ, ಇಲ್ಲವಾದಲ್ಲಿ ಪುನಃ ಕಾಡಿಗೆ ಹೋಗಲಿ. ಛಲ ಛಲ ದೊಡ್ಡ ಮಾಡುವೆನು ಯುದ್ಧ, ಸೋತರೆ ಸಾಯುಜ್ಯ, ಗೆದ್ದರೆ ಅಖಂಡ ಸಾಮ್ರಾಜ್ಯ, ಅಖಂಡ ಸಾಮ್ರಾಜ್ಯ, ಅಖಂಡ ಸಾಮ್ರಾಜ್ಯ. ಯಾದವರ
ಮುರಾರಿ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗಭಯವ ಪರಮ ದಯಾಕರ ಕೊಡು ಎನಗಭಯವ ಜೀವವು ನೀನೆಂದು ನಂಬಿಹೆನಯ್ಯ ಜೀವವು ನೀನೆಂದು ನಂಬಿಹೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ಹೇ ಪರಮಾತ್ಮ ಅರಣ್ಯವಾಸವ ಆಜ್ಞಾನುಸಾರದೆ ಅರಣ್ಯವಾಸ ಅವರಾಜ್ಞಾನುಸಾರದೆ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋ ಕನಿಕರಿಸೋ ಹರಿಯೇ ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರೂ ಸಹ ಆ ಕೌರವರು ನಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಲ್ಲಿ ನಿರಾಕರಿಸಿದರು. ಆದ ಕಾರಣ ಅನಿವಾರ್ಯವಾಗಿ ಯುದ್ಧವು ಒದಗಿ ಬಂದಿದೆ. ಈ ಸಮರಾಂಗಣದಲ್ಲಿ ನನ್ನ ಪ್ರಾಣ ಸಖನು ಬಂಧುವು ಧರ್ಮ ಸಂಸ್ಥಾಪನಾಚಾರ್ಯನಾದ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಕೇಳಲು ನಾನೀಗಲೇ ದ್ವಾರಕಾ ನಗರಕ್ಕೆ ಪ್ರಯಾಣ ಬೆಳೆಸುವೆನು. ದರುಶನವಾನಿ ತೋರೆಯ ದೇವ ದರುಶನವಾನಿ ತೋರೆಯ ಕೃಷ್ಣ ಶ್ರೀಹರೇ
मेरा यतन कोगिले यतन राधा ಎಲ್ಲಿಹನೋ ಕೃಷ್ಣ ಸತ್ಯ ಸಾಕ್ಷಿಯವನ ದುಡಿಮಾ ಸತ್ಯ ಸಾಕ್ಷಿಯವನ ದುಡಿ ಮಾಧವ ಈ ಕ್ಷಣವೇ ಎನ್ನೆಡೆಗೆ ಬರುವ ಕರೆದೊಡನೆ ಎನ್ನೆಡೆಗೆ ಬರುವ ಏನಿದು ಮುರಳಿಯ ಗಾನ ಹೃದಯವ ತಣಿಬ ಅಮೃತ ಪಾನ ಹೃದಯವ ತಣಿಬ ಅಮೃತ ಪಾನ ಏನಿದು ಮುರಳಿ ಗಾನ ಶ್ರೀ ಕೃಷ್ಣನ ಮುರಳಿಯ ಸ್ವಾಗತ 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 ರುಕ್ಮಿಣಿ ಹೃದಯ ಹಾರಿ ಶೌರಿ ರುಕ್ಮಿಣಿ ಹೃದಯ ವಿಹಾರಿ ಶೌರಿ ಮೋಹನ ಮುರಳಿ ಗಾನವಾಯಿ ಮೋಹನ ಮುರಳಿ ಗಾನವಾಯಿ ಸ್ವಾಗತ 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 ಬಾಮಿಲಿ ರುಕ್ಮಿಣಿ ಬಾಯಲ್ಲ ಮನದಲ್ಲಿ ಮೋಹನ ಮುರುಳಿ ಗಾನವಾಹಿನಿ ಬಾಮಿಲಿ ರುಕ್ಮಿಣಿ ಬಾಯಲ್ಲ ಮನದಲ್ಲಿ ಮೋಹನ ಮುರುಳಿ ಗಾನವಾಹಿನಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ರುಕ್ಮಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ
ಪ್ರೇಮ ಪರಾಗ ಸುಮಶರಣ ಬೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರಚಿರ ನವರಾಗ ಲೀಲಾ ನವಸಿರಿ ಸುರಸಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರುಕ್ಮಿಣಿ ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ಅಲ್ಲಿ ವಿರಾಟನ ಪುತ್ರಿಯಾದ ಉತ್ತರಳೊಡನೆ ಅಭಿಮಾನಿ ವಿವಾಹವೇ ಆಯಿತು. ಆದರೆ ಯುಧಿಷ್ಠರನು ತನಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಕುಲಪುರೋಹಿತನಾದ ದೌಮ್ಯನನ್ನು ಸಂಧಿಗಾಗಿ ಕಳಿಸಿದನು. ಆದರೆ ಆ ಮದೋನ್ಮತ್ತನಾದ ಸುಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯೋಧವೇನು ಅನಿವಾರ್ಯವಾಗಿ ಬಂದು ಒದಗದಿದೆ. ರುಕ್ಮಿಣಿ, ಏನ್ ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನೂ ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲಗನಸನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲವೇ? ರುಕ್ಮಿಣಿ, ಲೋಕ ಸೇವೆಯ ಅರಕೆಯನ್ನು ಹೊತ್ತಾಗಲಿ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡಿತು. ಅದಕ್ಕಾಗಿ ನಾನು ಚಿಂತಿಸುವುದಿಲ್ಲ ರುಕ್ಮಿಣಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಆದರೂ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯ ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರೋ ಅದರ ತೀಕ್ಷ್ಣದಾರಿಗೆ ಆಹುತಿ ಆಗಲಿ. ಯುದ್ಧವೇನು ಅನಿವಾರ್ಯವಾಗಿ ಬಂದು ಒದಗಂತೆ ರುಕ್ಮಿಣಿ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಹಿಡಿದು ಯಾರ ಪಾರವಾಗಿಯೂ ಯುದ್ಧ ಮಾಡುವುದಿല്ലെಂದು ಪ್ರತಿಜ್ಞೆ ಮಾಡಿರುವನು ರುಕ್ಮಿಣಿ. ಸ್ವಾಮಿ, ಈ ಶಯನಾಗಾರದ ವಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನೀಗ ಅರಿತೆನು. ಆದರೆ ಇದು ಪರಿಹಾಸವಿಲ್ಲ ತಾನೇ? ಮದನ ಮನೋಹರಿ ಸುಂದರನ ಮಧುರಾಸ್ಮಿತ ನಯನ ಚಕೋ ಮಂದಗಾಮಿನಿ ಹೃದಯ ವಿಲಾಸಿನಿ ನಾಟ್ಯಮಯೂರಿ. ಮನ ಗೆಲ್ಲಿದ ಪ್ರಿಯದರಸಿ ಗೋರಾಣಿ, ನನ್ನ ಮನ ಗೆಲ್ಲಿದ ಪ್ರಿಯದರಸಿ ಗೋರಾಣಿ, ಕುಡಿ ನೋಟ ಬೀರುವವನರ
ಕುಡಿ ನೋಟ ಬೀರುವವನ ರಾಣಿ ಮನ ಗೆಲ್ಲಿದ ಪ್ರಿಯದರಸಿ ಓ ರಾಣಿ ನನ್ನ ಮನ ಗೆಲ್ಲಿದ ಪ್ರಿಯದರಸಿ ಓ ರಾಣಿ ರುಕ್ಮಿಣಿ ಬಾನಲ್ಲಿ ಮೂಡಿಹನು ಹಾ ಚಂದ್ರಮ ನಮಗಾಗಿ ಕಾದಿದೆ ಈ ಸಂಭ್ರಮ ರುಕ್ಮಿಣಿ ಬಾನಲ್ಲಿ ಕಾಡಿಹನು ಹಾ ಚಂದ್ರಮ ನಮಗಾಗಿ ಕಾದಿದೆ ಈ ಸಂಭ್ರಮ ಸುರಲೋಕದಾಸಿ ನಮಗಾಗಿ ಸುರಲೋಕದಾಸಕ ನಮಗಾಗಿ ಸವಿಗೆ ನಿನ ಬಾಳು ಹಿತವಾಗಿದೆ ಸವಿಗೆ ನಿನ ಬಾಳು ಹಿತವಾಗಿದೆ ಹಿತವಾಗಿದೆ ಮನ ಗೆಲ್ಲಿದ ಪ್ರಿಯದರಸಿ ಓ ರಾಣಿ ನನ್ನ ಮನ ಗೆಲ್ಲಿದ ಪ್ರಿಯದರಸಿ ಓ ರಾಣಿ ಕುಡಿ ನೋಟ ಬೀರುವವನ ರಾಣಿ ಕುಡಿ ನೋಟ ಬೀರುವವನ ರಾಣಿ ಮನ ಗೆಲ್ಲಿದ ನನ್ನ ಮನ ಗೆಲ್ಲಿದ ನನ್ನ ಮನ ಗೆಲ್ಲಿದ ಪ್ರಿಯದರಸಿ ಓ ರಾಣಿ ರುಕ್ಮಿಣಿ ಇದು ಪರಿಹಾಸ್ಯ ಅಲ್ಲ ರುಕ್ಮಿಣಿ. ಗೋಪಿಕಾಂಗನಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನಡೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನ ನೋಡಿದರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಲ್ಲಿ ಸೆರೆಬಡಿದು ಅವರ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ಎರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನ್ನು ಜಗತ್ತು ನೋಡುವುದು. ನಾನು ನಿರಸ್ತ್ರನು, ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಗಳಲ್ಲಿ ದರ್ಪಾಂಧ ಕ್ಷತ್ರಿಯ ವೀರರನ್ನು ಚದುರಂಗದ ದಾಳಗಳಂತೆ ಇಲ್ಲಿಂದಲ್ಲಿಗೆ ನಡೆಸುವುದು. ಶಸ್ತ್ರಾಸ್ತ್ರಗಳ ಸಂಗ್ರಮವೇ ಪೌರುಷದ ಪರಮಾವಧಿ ಎಂದು ಜನರು ಹೇಳ್ತಿರುವುದು. ಅದನ್ನು ನಾನು ಹೋಗಲಾಡಿಸುವನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರಪೀಠವಿರಲು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಲ್ಲಿ ಜಗತ್ತನ್ನು ಬೆಳಗಿಸುವನು. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ಪತಿಯ ಕೈಗಳು ಸ್ವಚ್ಛ ಎಂಬುದಂತೆ ನಿರ್ಲಿಪ್ತವಾಗಿರುವುದನ್ನು ನೀನೇ ನೋಡುವೆ ರುಕ್ಮಿಣಿ.
ಸಾರ್ಥಕಗೊಳಿಸಲು ಸತ್ಯ ಧರ್ಮವನ್ನು ಉಳಿಸುವ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ರುಕ್ಮಿಣಿ ರುಕ್ಮಿಣಿ ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿನ ಪ್ರಿಯ. ರುಕ್ಮಿಣಿ ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿನ ಪ್ರಿಯ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಬಾಲಕನು ನಾನಾಗೆ. ರುಕ್ಮಿಣಿ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಪಾಲಕನು ನಾನಾಗಿ ಸರಕಾಯ್ದು ಪೊರೆವ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮವನ್ನು ಉಳಿಸುವ ಜಗದಿ ಏಕಿ ಚಿಂತನೆ ಏಕಿ ಚಿಂತನೆ. ಆದರೂ ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಜಗತ್ತಿಗೆ ಆದರ್ಶಪೂರ್ವವಾದ ಧರ್ಮರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಯನಸ್ಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟನಾದರೂ ನನ್ನ ಆ ಕನಸು ಕನಸಾಗಿಯೂ ಉಳಿಯಿತು. ಅದಕ್ಕಾಗಿ ನಾನು ಅಸಂಖ್ಯಾತ ದಾನವರನ್ನು ಸಂಹಾರ ಮಾಡಿದನು. ಆದರೂ ಕೂಡ ನನ್ನ ಕನಸು ಸಫಲವಾಗಲಿಲ್ಲ. ಮಾನವನ ಪ್ರಗತಿಗಾಗಿ ಮುಂದಿನ ಯುದ್ಧದಲ್ಲಿ ಮಾನವನಿಂದಲೇ ನಾಶಗೊಳಿಸುವೆನು. ಸುಯೋಧನ ಒದಗಿದ ಸಂಧಿಯನ್ನು ನಿರಾಕರಿಸಿ ನನ್ನ ಸಹಾಯ ಹೆಚ್ಚಿಸಲು ಬರುತ್ತಿರೋ. ಬರಲಿ ಬರಲಿ. ಓ ಪ್ರಿಯ ಮಿತ್ರ ಪಾರ್ಥ, ನೀನು ಸಹ ನನ್ನ ಸಹಾಯ ಹೆಚ್ಚಿಸಲು ಬರುತ್ತಿರುವೆಯಾ? ಬರಲಿ ಬರಲಿ. ರುಕ್ಮಿಣಿ, ಸ್ವಾಮಿ ನೀನು ಹೊರಡು. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗೆ ಭಾರತದ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಧರಿಸಲ್ಪಡುತ್ತದೆ. ರುಕ್ಮಿಣಿ, ಸ್ವಾಮಿ ಹಂಬುದಿ ನಿದ್ಯಂ ಉದಯಿಸಿದೆನು ಸಂಭ್ರಮಗೊಳಿಸಿದ ಅಧಿದೇವತೆ. ಹಂಬುದಿ ನಿದ್ಯಂ ಉದಯಿಸಿದೆನು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲ ಸಿರಿ ಮೋದದಿ ಸೆಳೆದ ಸದಮಲ ಸಿರಿ ಹಂಬುದಿ ನಿಧಿಯಂ. ಕಡಲ ಮಡಿಲಿನ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದಿರೆ ಕುಡಿ ನೋಟದಿ. ಕಡಲ ಮಡಿಲಿನ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದಿರೆ ಕುಡಿ ನೋಟದಿ. ನಾಡಿ ಮಿಡಿಸಿಯನ್ನ ಹೃದಯ ಬಲ್ಲಂಗ ನಾಡಿ ಮಿಡಿಸಿಯನ್ನ ಹೃದಯ ಬಲ್ಲಗದಿ ಪವಡಿಸಲಾಶ್ರಯ ಬೇಡಿದ ಪ್ರಭುವೆ. ಪವಡಿಸಲಾಶ್ರಯ ಬೇಡಿದ ಪ್ರಭು ಕಡಲ ಮಡಿಲಿನ. ಅವದೇವಿಯು ನಿನ್ನ
ಭಾವ ನಿರ್ಮಿಸಿದಾತ ನವಗುಣದ ದಿಶೆಯೇ ಭಾರ್ಗವಿ. ರುಕ್ಮಿಣೆ, ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾತ ನವಗುಣದ ದಿಶೆಯೇ ಭಾರ್ಗವಿ. ಶಿವಸತಿ ಭವಾನಿಯು ಬ್ರಹ್ಮ ನರಸಿದ್ವ ದೇವಿಯ ಶಿವಸತಿ ಭವಾನಿಯು ಬ್ರಹ್ಮ ನರಸಿದ್ವ ದೇವಿಯು ನಿನ್ನ ರೂಪುರಸಿದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ರುಕ್ಮಣ ದಂತಹ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಸುರಭಿ ಶುಭೋದಯದೇ ಸಿರಿದೇವಿಯ ವರಿಸಿದನ. ಸುರಭಿ ಶುಭೋದಯದೇ ಸಿರಿದೇವಿಯ ವರಿಸಿದನ. ಬಂದನ್ನ ಬಂದಿಯಳ್ ಆನಂದ ಪಡಿಸು, ಬಂದನ್ನ ಬಂದಿಯಳ್ ಆನಂದ ಪಡಿಸು. ಅಂಬುದು ನಿಧಿಯಂ ಉದಯಿಸಿದೆನ್ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದು ಗೈದನ್ನ ಹೃದಯ ರಂಗವ, ಜಾದು ಗೈದನ್ನ ಹೃದಯ ರಂಗವ. ಮೋದದಿ ಸೆಳೆದ ಸದಮಲ ಸಿರಿ, ಮೋದದಿ ಸೆಳೆದ ಸದಮಲ ಸಿರಿ. ಹಂಬುದಿ ನಿಧಿಯಂ. ಸ್ವಾಮಿ, ಅವದೀವನು ಭಾವ ನಿರ್ಮಿಸಿದಾದ ನವಗುಣಶೀಲ ಜನಾರ್ದನ. ಅವದೀವನು ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ಗೀರ್ವಾಣಿಯ ಪತಿ ಬ್ರಹ್ಮನೋ. ಗೌರಿ ಮನೋಹರನೋ ಗೀರ್ವಾಣಿಯ ಪತಿ ಬ್ರಹ್ಮನೋ. ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುಬಳಿ ಚೆಲುವ. ನಿನ್ನ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುಬಳಿ ಚೆಲು. ಸುರಭಿ ಶುಭೋದಯದಿ ಸಿರಿದೇವನ ಮರೆಸಿದಿನ. ಸುರಭಿ ಶುಭೋದಯದಿ ಸಿರಿದೇವನ ಮರೆಸಿದಿನ. ಬಂದಿನ ಬಂದೆಯುಳ್ಳ ಆನಂದ ಪಡಿಸು, ನಂದಿನ ಬಂದೆಯುಳ್ಳ ಆನಂದ ಪಡಿಸು. ಕಡಲ ಮಾಡಿಲಿ ಮೋಡಿ ಬಂದ ಕ್ಷಣ, ಮೋಡಿ ಮಾಡಿದಿರೆ ಕುಡಿ ನೋಟದಿ. ನಾಡಿ ಮಿಡಿಸಿಯನ್ನ ಹೃದಯ ಬಲ್ಲಂಗದಿ. ನಾಡಿ ಮಿಡಿಸಿಯನ್ನ ಹೃದಯ ಬಲ್ಲಂಗದಿ. ಪವಡಿಸಲಾಶ್ರಯ ಬೇಡಿದ ಪ್ರಭುಗೆ, ಪವಡಿಸಲಾಶ್ರಯ ಬೇಡಿದ ಪ್ರಭು. ಕಡಲ ಮಾಡಿಲಿ ವಾಸುದೇವ, ಮಾಧವ, ಮಧುಸೂದನ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆಯುವೆ ದೇವಾ. ಅರಿತು ಬೆರೆತು ನೆನೆಯುವೆ ದೇವಾ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಪರಮಾತ್ಮ,
ಕಪಟ ನಾಟಕ ಸೂತ್ರಧಾರಿ ಕಪಟ ನಾಟಕ ಸೂತ್ರಧಾರಿ ನಾನಾ ವೇಷದ ಪಾತ್ರ ವಿಹಾರಿ ನಾನಾ ವೇಷದ ಪಾತ್ರ ವಿಹಾರಿ ಆನಂದ ಮನಗಾನಂದ ಆನಂದ ಮನಗಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯುವ ದೇವಾ ಅರಿತು ಬೆರೆತು ನೆನೆಯುವ ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಕಾರ ಶಾಂತಕಾರ ನಾನ ಗೋಚರ ಶಾಂತಕಾರ ನಾನ ಗೋಚರ ಶಾಂತಕಾರ ನಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆಯುವ ದೇವಾ ಅರಿತು ಬೆರೆತು ನೆನೆಯುವ ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಈ ನಿನ್ನ ಮಾಯೆ ಪರಮಾತ್ಮ ಸರ್ವದಾ ನಿನ್ನನ್ನೇ ಧ್ಯಾನಿಸುವ ನಮ್ಮನ್ನು ಕಾಪಾಡು ದೇವಾ ಕಾಪಾಡು. ಹೋ ಪರಮಾತ್ಮ ನಿದ್ರಿಸುವಂತಿದೆ. ಪರಮಾತ್ಮ ಹರೆ ಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಗಳನ್ನೆಲ್ಲ ನೋಡುತ್ತಿರುವೆ ಇಲ್ಲವೇ? ಹೇ ಭಕ್ತ ಪರಾಧೀನ, ಭಕ್ತರನ್ನು ಕಾಪಾಡುವ ಬಿರುದನ್ನು ಹೊತ್ತ ಸ್ವಾಮಿ, ನಿದ್ರಿಸು ದೇವ ನಿದ್ರಿಸು. ನೀನು ಎಚ್ಚರವಾಗುವವರೆಗೂ
ನಾನು ಈ ದ್ವಾರದಲ್ಲಿಯೇ ಕುಳಿತಿರುವುದು. ಭವನದ ಶೃಂಗಾರ ವೈಭವ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲ. ಓ ಜಗದೊಳಿದಕ್ಕೆ ಸಾಟಿ ಕಾಡೆನ ಫಲ ಫಲ ಫಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲ. ಓ ಜಗದೊಳಿದಕ್ಕೆ ಸಾಟಿ ಕಾಡೆನ ಫಲ ಫಲ ಫಲ. ಭಲೆ ಮಾಧವ ಭಲೆ. ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು. ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು, ಗೋಮೇಧಿಕ ಪುಷ್ಯರಾಗ ವೈಡೂರಗಳ ಸೊಬಗು. ಗೋಮೇಧಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು. ರನ್ನದ ಕಳಸಗಳು ಥಳ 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 ಹೊಳೆಯುವವು. ರನ್ನದ ಕಳಸಗಳು ಥಳ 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 ಹೊಳೆಯುವವು. ಮಾಧವನರ ಮನೆಯು ಮನಗೆ ಬೋಧಗೊಳಿಪುದು ಬಲ. ಓ ಜಗದೊಳಿದಕ್ಕೆ ಸಾಟಿ ಕಾಡೆನ ಫಲ ಫಲ ಫಲ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀಹರಿಯ ಭವನವಿದು ಅತಿ ನಿಗೂಢವೋ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀಹರಿಯ ಭವನವಿದು ಅತಿ ನಿಗೂಢವೋ. ಎತ್ತಲು ನೋಡುತ್ತಿರೆ ಒಂದಿನ ಪುತ್ಥಳಿಗಳು, ಎತ್ತಲು ನೋಡುತ್ತಿರೆ ಒಂದಿನ ಪುತ್ಥಳಿಗ. ಚಿತ್ತಕ್ಕೆ ಮುದವನು ಬೀರುತ್ತಲಿರುವುದು ನೋಡಲು, ಚಿತ್ತಕ್ಕೆ ಮುದವನು ಬೀರುತ್ತಲಿರುವುದು ನೋಡಲು. ಮಾಧವನರ ಮನೆಯು ಮನಕ್ಕೆ ಬೋಧಗೊಳಿಸುವುದು. ಓ ಜಗದೊಳಿದಕ್ಕೆ ಸಾಟಿ ಕಾಡೆನ ಫಲ ಫಲ ಫಲ. ಏನೇ ಭವನದ ಶೃಂಗಾರ ವೈಭವ. ಎತ್ತ ನೋಡಿದ ರತ್ತ ಚಿತ್ರ ವಿಚಿತ್ರ ಕಲ್ಲುಗಳಿಂದ ಕೆತ್ತಲ್ಪಟ್ಟಿರುವ ಸಾಲು ಸಾಲು ಕಂಬಗಳ ಸೊಬಗು, ನವರತ್ನ ಖಚಿತವಾದ ಮಂಟಪಗಳು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ. ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾದ ಈ ಮಾಧವನ ಭವನ ಆ ದೇವೇಂದ್ರನ ಅಮರಾವತಿಯನ್ನೇ ಮೀರಿಸುವಂತಿರುವುದಲ್ಲ. ಅಬ್ಬಬ್ಬ, ಈ ಭವನವನ್ನು ನೋಡುತ್ತಿದ್ದರೆ ಆ ಸೃಷ್ಟಿಕರ್ತನಾದ ಬ್ರಹ್ಮದೇವನು ಸೌಂದರ್ಯ ಸುಸ್ಯ ಸೊಬಗನ್ನೆಲ್ಲ ಇಲ್ಲಿ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದನೆ. ಈ ಭವನವನ್ನು ಕಂಡ ಕ್ಷಣ ನನ್ನ ಮನವು ಮೋಡಗಳಂತೆ ಕರೆಗೆ ಮಳೆಗೆರೆದಂತೆ ಭಾಸವಾಗುತ್ತಿರುವುದಲ್ಲ.
ಜೀವಂತ ಸುಂದರಿಯಂತೆ ನಿಂತಿರುವ ಶಿಲಾ ಬಾಲಕಿಯರು, ನಕ್ಷತ್ರಗಳಂತೆ ಪಳಪಳ ಹೊಳೆಯುವ ನಯನಗಳು, ಸಂಪಿಗೆ ಎಸಳಿನಂತಹ ನಾಸಿಕ, ತೊಂಡೆ ಹಣ್ಣಿನಂತಹ ತುಟಿ, ಬಳ್ಳಿಯಂತೆ ಹಬ್ಬಿರುವ ನಡುವು. ಏ ಶಿಲಾ ಬಾಲಕಿಯರನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೆ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸುಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಸುಯೋಧನ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ನರ್ತಕರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸುಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಗುರುನಂದನ. ಏನೇ ಭ್ರಾಂತು, ಏನೇ ಭ್ರಾಂತು, ಎಲ್ಲವೂ ನನ್ನ ಕನಸಿನಂತೆ ಭಾಸವಾಗುತ್ತಿರುವುದಲ್ಲ, ಅಥವಾ ಕೃಷ್ಣನ ಮಾಯೆ ಏನಾದರೂ ನನ್ನನ್ನು ಆವರಿಸಿರುವುದೇ? ಕೃಷ್ಣ, ಏ ನಿನ್ನ ಮಾಯಾಜಾಲವನ್ನು ಕಂಡು ಬೆರಗಾಗುವನಲ್ಲ ಈ ಕೌರವೇಶ್ವರ. ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ,
ಗಾಂಧಾರಿ ದೇವಿಯ ಗರ್ಭ ಸಂಜಾತ ಹಸ್ನಾವತಿ ಮಣುಮುಕ್ಕಡ ಸಿಂಹಾಸನಾಧೀಶ್ವರ ಈ ಕೌರವೇಶ್ವರನ ಭವನಕ್ಕಿಂತಲೂ ಮಾಧವನ ಭವನ ಅತಿಶಯವೇ ರಮಣೀಯವೇ ಶೋಭಾಯಮಾನವೇ ಅಸಂಭವ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ದಾಯಾದಿಲಗ ಕಣ್ತಪ್ಪಿಸಿ ಮೊದಲೇ ದ್ವಾರಕೆಗೆ ಬಂದಂತಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದು ನೋಡುವೆನು. ಓ ಸಾತ್ಯಗೆ, ಏ ಕುರುರಾಜ, ಎಲ್ಲಿ ನಮ್ಮ ಕೃಷ್ಣನು? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮವನ್ನು ನಿದ್ರಿಸುತ್ತಿರುವನು. ಏನು ಕೃಷ್ಣನು ನಿದ್ರಿಸುತ್ತಿರುವನೇ? ವಿರಾಟ ರಾಜನ ಪುತ್ರಿ ಉತ್ತರೆಯ ವಿವಾಹ ಸಂಭ್ರಮದಲ್ಲಿ ಹಗಲಿರಳು ಜಾಗರಣ ಮಾಡಿ ತನು ನೊಂದು ಮಲಗಿರುವೆಯ ಕೃಷ್ಣ? ಮಲಗು ಮಲಗು. ರಾಜ್ಯಭಾರವನ್ನೆಲ್ಲ ತನ್ನ ಅಣ್ಣನಾದ ಬಲರಾಮ ದೇವರಿಗೊಪ್ಪಿಸಿ ತಾನೊಬ್ಬರೇ ಸುಖತಲ್ಪದಲ್ಲಿ ಮಲಗಿರುವ ನಿಮ್ಮ ಕೃಷ್ಣನು ಎಂತಹ ಸುಖಪ್ರಶ್ನೆಯ? ಅದರಲ್ಲಿ ಸತ್ಯಕ್ಕೆ ಒಂದು ಮಾತಿದೆ. ಅದೇನು ಕುರುರಾಜ? ಪಾಂಡವರಿಗೂ ನಮಗೂ ಯುದ್ಧವೋ ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೆ ನನ್ನಿಂದ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾತ್ಯಕ್ಕೆ? ಏಕೆಂದರೆ ನಾವೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಪರಮಾತ್ಮ ಎಲ್ಲಿರುವನು, ನಾವು ಅಲ್ಲೇ ಇರುವುದು. ಸರಿಯಾದ ಮಾತು ಸಾತ್ಯಕ್ಕೆ. ಒಂದು ವೇಳೆ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೇ ಆದರೆ ಬಲರಾಮ ದೇವ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯ ನಮ್ಮ ವಶವಾದಂತೆ ಅಲ್ಲವೇ? ಓ, ಸಂದೇಹವೇಕೆ? ಸೇರಿದಂತೆಯೇ ಸರಿ. ಇನ್ನೇನು ಪರಮಾತ್ಮ ಎಚ್ಚರಗೊಳ್ಳುವನು. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾನಾರು ಅಹಿತ ಮಹಾದಿಗ್ಗಂಧ ರಣ ಪ್ರಚಂಡ ಮಲ್ಲರೊಳ್ ಮಲ್ಲ ಮಲ್ಲರನ್ನೆಲ್ಲ ಗೆಲ್ಲವರ ಚಂದಂಕ್ಯವಲ್ಲ ಚಂದ್ರಕುಲ ಚಕ್ರೇಶ್ವರನಾದ ಆರು ಈ ಗೋಪಾಲಕನ ಪಾದತಡಿಯಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ, ಅಪವಾದ. ಈ ಸಾರ್ವಭೌಮನಿಗೆ ಉಚಿತವಾದ ಸ್ಥಾನ. ಮಧುಸೂದನ
ನಾಮಾಮೃತವ ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತ ನಲಿದಿದೆ ಈ ನನ್ನ ಜೀವ ನೆನೆಯುತ್ತ ನಲಿದಿದೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನಗಾಗಿ ನಾನು ಓಡೋಡಿ ಬಂದೆ ನಿನಗಾಗಿ ನಾನು ಓಡೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ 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 ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣಸಖನು? ಅರ್ಜುನ, ಇನ್ನೆಲ್ಲಿ ನಿನ್ನ ಪ್ರಾಣಸಖ? ಏಕೆ, ಏನಾಯಿತು ಸಾತ್ವಿಕಿ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ನೀನೇ ನೋಡು ಆ ಪಾರ್ಶ್ವದಲ್ಲಿ. ನನಗಿಂತಲೂ ಮೊದಲೇ ಅಣ್ಣನಾದ ದುರ್ಯೋಧನನು ದ್ವಾರಕೆಯಲ್ಲಿ. ಅರ್ಜುನ, ಇಂದಿನ ನಿನ್ನ ಆಲಸ್ಯದ ಪ್ರವೃತ್ತಿಯಿಂದ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯಲು ಬಂದಿರುವನು. ಎಂತಹ ವಿಡಂಬನೆ ಪಾರ್ಥ! ಇದು ವಿಡಂಬನೆ ಎಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ನಮಗೆ ಆನಂದದ ವಿಷಯವೇ. ಯುಧಿಷ್ಠಿರ ತನ್ನ ನಾಲ್ವರು ಸಹೋದರರೊಡನೆ ಪಾಂಚಾಲಿ ಸಮೇತರಾಗಿ ಮತ್ತೊಮ್ಮೆ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳಿದರಾಯಿತು. ಅರ್ಜುನ, ನನ್ನನ್ನು ನೋಡಿ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದೆ ಎಂದು ತಿಳಿದ ನಂತರವೇ ನಾನು ಹೊರಟಿದ್ದು. ಆದರೆ ನನ್ನ ಸುದಯ ಫಲದಿಂದ ನಾನೇ ಇಲ್ಲಿಗೆ ಮೊದಲು ಬಂದೆನು. ಅಯ್ಯೋ ಮರುಳೆ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಯಾರು ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವನಾನುರೂಪಕ್ಕೆ ತಕ್ಕ ಪ್ರತಿಫಲವು ದೊರೆತೇ ದೊರೆಯುವುದಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಾಡಿದರಲ್ಲವೇ ಹಲವು ರಾಜರ ಸಹಾಯ ಸಹಕಾರ ದೊರಕುವುದು. ನಾನು ಇಲ್ಲಿಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದತಲದಲ್ಲಿ ಕುಳಿತು 4-6 ಮಾತುಗಳನ್ನು ಹಾಡಿ ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದಲೇ ಹೊರತು ಮತ್ತಿನ್ನಾವ ತುಚ್ಛಾಸೆಯಿಂದಲ್ಲ ಸುಯೋಧನ. ನೀನು ಯಾವ ಇಚ್ಛೆಯಿಂದ ಅರ್ಜುನ? ಈ ಬಾರಿ ನಿಮ್ಮ ಕೃಷ್ಣರು ನನ್ನ ಕೈಗೆ ಸಿಕ್ಕಿಬಿದ್ದನು ಅರ್ಜುನ, ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ಸುಯೋಧನ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನಿನ್ನೂ ಮರೆತಿಲ್ಲ. ನಾನು ಮರೆತಿಲ್ಲ, ನಾವು ಮರೆತಿಲ್ಲ. ಹೇ ಜನಾರ್ದನ, ಹೇ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸಿ, ಮೃತ್ಯುವನ್ನು ಹೊರಿಸಿ ಅಮೃತತ್ವವನ್ನು ಕೊಡು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಏಳು ಚಕ್ರಪಾಣಿ, ಹೇಳು. ಶಬರಿಗ ಭಯವನಿತ್ತ ಪ್ರಭುವೇ ಏಳು. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು.
ಶೀಘ್ರದಿಂ ಜಾಗೃತನಾಗಿ ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಎನ್ನ ಮೊರೆ ಕೇಳೋ ಪರಮ ಕೃಪಾಳು ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನಿಗಿಸೋ ಲೋಕದ ಭವಬಂಧನ ನಿಗಿಸೋ ಲೋಕದ ಭವಬಂಧನ ಓ ಸಿಂಧು ಶಯನ ಹಗಗಳ ನಗಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನಾಗು ಹಗಗಳ ನಗಗೀಡಾಗಿಸದೆ ಯೋಗ ನಿದ್ರೆಯಿಂ ಜಾಗೃತನಾಗು ಓ ಸಿಂಧು ಶಯನ ಸುಂದರ ವದನ ನಿಗಿಸೋ ಲೋಕದ ಭವಬಂಧನ ನಿಗಿಸೋ ಲೋಕದ ಭವಬಂಧನ ಹೇ ಜನಾರ್ದನ ಯುಗ ಯುಗದ ಪರಿಹರ್ತವು ನೀ ನಗು ನಗುತ್ತಲೇ ಈ ಜಗವ ಬೆಳಗಿದೆ ಯುಗ ಯುಗದ ಪರಿಹರ್ತವು ನೀ ನಗು ನಗುತ್ತಲೇ ಈ ಜಗವ ಬೆಳಗಿದೆ ಭೃಗು ಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಭೃಗು ಮುನಿ ದರ್ಪದ ಅಕ್ಷಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ ಓ ಸಿಂಧು ಶಯನ ಸುಂದರ ವದನ ನಿಗಿಸೋ ಲೋಕದ ಭವಬಂಧನ ನಿಗಿಸೋ ಲೋಕದ ಭವಬಂಧನ ಹೇ ಜನಾರ್ದನ ಪಾಂಡವರ ಆರಾಧ್ಯವರೆಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ ಪಾಂಡವರ ಆರಾಧ್ಯವರೆಣ್ಯ ಬ್ರಹ್ಮಾಂಡದೊಳು ನೀನ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ತ್ವರಿತದಿ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ ತ್ವರಿತದಿ ಬಂದು ಕಾಯ್ದ ನೀನಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನಿಗಿಸೋ ಲೋಕದ ಭವಬಂಧನ ನಿಗಿಸೋ ಲೋಕದ ಭವಬಂಧನ ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ ಹೇ ಜನಾರ್ದನ ಜಾಗರೀತನಾಗು ತಂದೆ ಧನಂಜಯ ಬಂದು ಎಷ್ಟು ಹೊತ್ತಾಯಿತು?
ಎಲ್ಲರೂ ಕುಶಲವೇ? ಪರಮಾತ್ಮ, ನನ್ನ ಚೀಚಿ ಚರಣದಡಿ ಏಕೆ ಕೂತಿರುವೆ? ಆ ಪಾರ್ಶ್ವದಲ್ಲಿ ಪೀಠಗಳಿಲ್ಲವೇ? ವಾಸುದೇವ, ನಿಮ್ಮ ಚರಣ ಸನ್ನಿಧಿಯೇ ನನಗೆ ಮಹಾಪ್ರಸಾದವಲ್ಲವೇ ತಂದೆ. ಅಲ್ಲದೆ ನಿಮ್ಮ ಕೃಪಾಶೀರ್ವಾದದಿಂದ ಪಾಂಡವರೆಲ್ಲರೂ ಆನಂದದಿಂದಿರುವರು. ವಾಸುದೇವ, ಯಾರು? ಚಂದ್ರಕುಲ ಚಕ್ರೇಶ್ವರ. ಓ ಬಾವ, ಎಲ್ಲರೂ ಹಸ್ತಿನಾವತಿಯಲ್ಲಿ ಕುಶಲವೇ? ಬಂದು ಎಷ್ಟು ಹೊತ್ತಾಯಿತು? ನೀವಾದರೂ ನನ್ನನ್ನು ಎಚ್ಚರಿಸಬಹುದಿತ್ತಲ್ಲ. ಕೌರವೇಶ್ವರನಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತೆ ಬಾವ. ಕೃಷ್ಣ, ನಿದ್ರಿಸುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ವೇಳೆಯಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣಮಿತ್ರ ಅರ್ಜುನನು ಬಂದೊಡನೆ ಎದ್ದು ಭಾಷಣವೇ ಬೀರಿಬಿಟ್ಟಿಯಲ್ಲ. ಚೆನ್ನಾಗಿದ್ದೆ ನಿನ್ನ ಕಪಟ ನಾಟಕ. ಭಲೇ ಕಪಟ ನಾಟಕ ಸೂತ್ರಧಾರಿ. ಹಾಗೇನಿಲ್ಲ ಬಾವ, ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೇನು ಬಾವ. ಅದಿರಲಿ, ನೀವಿಬ್ಬರು ಏಕಕಾಲಕ್ಕೆ ಬಂದ ಕಾರಣವೇನು ಬಾವ? ಕಾರಣ ಕೃಷ್ಣ, ಭೀಕರ ಪಡೆದ ಬರಸಿಡಿಲಿನಂತೆ ಬರದಿಂದ ಬಂದಿರ್ಬೋದು ಕುರು ಪಾಂಡವರ ಸಂಗ್ರಾಮ. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವನು. ಏನು ಕುರುಪಾಂಡವರಿಗೆ ಸಂಗ್ರಾಮವೇ? ಹಾಗಾದ್ರೆ ಅರ್ಜುನ, ನೀನು ಸಹ ಯಾದವರ ಸಹಾಯಿಸಲು ಬಂದಿರುವೆಯಾ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ನಿಮ್ಮ ಕೃಪಾದೃಷ್ಟಿಯು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ಈ ಯುದ್ಧದಲ್ಲಿ ನೀವು ನನಗೆ ಸಹಾಯ ಮಾಡಲೇಬೇಕು. ವಾಸುದೇವ, ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೂ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು ಆದುದರಿಂದ ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸುವುದು ರಾಜಧರ್ಮವಾಗುವುದು. ಯೋಚಿಸಿ ನೋಡು. ಬಾವ, ನೀನು ಮೊದಲು ಬಂದೆ ಎನ್ನುವ ವಿಚಾರದಲ್ಲಿ ನನ್ನದು ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲನ್ನು ಕಂಡೆರು. ಇರಲಿ, ಇಬ್ಬರಿಗೂ ನಾನು ಸಹಾಯ ಮಾಡುವೆನು. ಆದರೆ ನನ್ನದೊಂದು ಸಲಹೆ ಇರುವುದು ಬಾವ. ಏನು ನಿನ್ನ ಸಲಹೆ ಕೃಷ್ಣ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಬಾವ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆಗೋ ಬಾವ. ಕೃಷ್ಣ, ಅರ್ಜುನ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಬೇಡವಾಗಿ ಹಠ ಸಮರ ಸಾಹಸ ಅನುಚಿತ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಬಾವ, ಅರ್ಜುನ, ಸದೆಯರೊಡನೆ ದ್ರೋಹ ಬೆಸಗಿ ಭರತ ಭೂಮಿ ಹಾಳ ಬಯಸಿ ಬಾವ. ಸದೆಯ
ಭಾಗ್ಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳ್ಳಗ ರಕ್ತದಿಂದ ಬಾವಾ ಬಂದು ಬಳ್ಳಗ ರಕ್ತದಿಂದ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಅರ್ಜುನ ಮಾರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭಕ್ತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಹಿ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಲಾಭ ಕೌರವೇಶ್ವರ, ಯುದ್ಧವು ಎಂತಹ ಅನರ್ಥಕಾರಿ ಎಂದು ನನ್ನ ಬಲ್ಲೆಯ. ಕೇವಲ ರಾಜ್ಯದ ಮೇಲಿನ ಆಸೆಗಾಗಿ ಪವಿತ್ರವಾದ ಈ ಮಾತೃಭೂಮಿಯನ್ನು ರಕ್ತದ ಮಡುವಿನಲ್ಲಿ ತೋಯಿರುವುದಕ್ಕೆ ನೀವು ಪಾಂಡವರು ಸಹೋದರರಲ್ಲವೇ? ನೀವಿಬ್ಬರು ಅನ್ಯೋನ್ಯ ಮೈತ್ರಿಯಿಂದ ಬಾಳುವುದು ಒಳ್ಳೆಯದಲ್ಲವೇ? ಕೃಷ್ಣ, ನಾನು ನಿನ್ನ ಹಿತವಚನವನ್ನು ಕೇಳಲು ಇಲ್ಲಿಗೆ ಬಂದಿಲ್ಲ. ಸತ್ತರೆ ಸಾನ್ನಿಧ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೀಗೇನು ನನಗೆ ಸಹಾಯ ಮಾಡುವೆಯೋ ಅಥವಾ? ನಿಲ್ಲು ಭಾವ, ಮುಂದೆ ಬರುವ ಅನರ್ಥಗಳನ್ನು ಎದುರಿಸಲು ನೀನೇ ಸಿದ್ಧನಿರುವಾಗ ಈಗ ನನ್ನ ಮಾತುಗಳು ನನಗೆ ರುಚಿಸುವುದಿಲ್ಲ. ಇರಲಿ, ಈಗ ಹೇಳುವೆ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷವಿಡಿ ಸೈನ್ಯ ಒಂದು ಕಡೆ, ವೇದ ಉಮಕನೋ ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಈ ಎರಡರಲ್ಲಿ ಯಾವುದು ಬೇಕು ಪಾರ್ಥ, ನೀವೇ ಕೇಳು. ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಹೊಂದುವೆನು ತಂದೆ. ತಥಾಸ್ತು. ಯುದ್ಧ ವಿಮುಖರು ನಿರಸ್ತ್ರನಾದ ಈ ಕೃಷ್ಣನನ್ನು ಕಟ್ಟಿಕೊಂಡು ನನಗಾಗಬೇಕಾದ ಪ್ರಯೋಜನವೇನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಮಧ್ಯಾಹ್ನ ಬಲವುಳ್ಳ ನನ್ನ ಗುರುಬಲ ರಾಮದೇವ ಸಹಿತ ಯಾದವ ಅಕ್ಷೋಹಿಣಿಯ ಸೈನ್ಯವೇ ನನಗೆ ಸಾಕು. ಬಲೆ ಕೌರವೇಶ್ವರ, ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ಬಲೆ ಎಡೆ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರೆ, ಭಲೆ ಬಳಿರೇ ಏನಿದು ಕಣ್ಸನ್ಮೆಯ ಕಪಟ ಮೋಸ. ಕೃಷ್ಣ ಕೌರವೇಶ್ವರ, ಬಳಿರೇ ಏನಿದು ಕಣ್ಸನ್ಮೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯುತಾಂಡವ ಪ್ರಳಯ ಸಿಂಹನಾದ. ಸರಣಿ ಸಾಹಸ ಚತುರ ಏ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣಧೋರ್ ನೀ ಆಯುಧಗಳನ್ನು ಧರಿಸದಿರೇ.
ಪಾಲಿಪೆಯೋ ನೋಡುವೆ ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಹೇ ಮುಕುಂದ ಕೃಷ್ಣ, ಭಕ್ತರನ್ನೆಚ್ಚಿಸುವ ಕಣ್ಸನ್ಯ ಕಪಟ ಮೋಸವನ್ನು ನಾನು ಒರೆಯದವನೆಂದು ಭಾವಿಸಿರುವೆಯಾ? ಪಾಂಡವರೆಂದರೆ ನಿನಗೆ ಅದೆಷ್ಟೊಂದು ಮಮಕಾರ. ಅದರಲ್ಲೂ ಈ ಅರ್ಜುನ ನಿನ್ನ ಪ್ರಾಣ ಸಖ. ಆದರೂ ಮಾದಕವಿಲ್ಲ ಕೃಷ್ಣ. ಮುಂಬರುವ ಕುರು ಸಂಗ್ರಾಮದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನಭ್ರಷ್ಟನಾದಿ ಎಚ್ಚರ. ಆಡಿದ ಮಾತುಗಳನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆದು ಉಂಟೆ ಭಾವ. ಅದು ನಿನ್ನ ವಿಚಾರದಲ್ಲಿ. ನಡೆ, ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಒಳಸಂಚು ಪರಿಸ್ಥಿತಿ ಎಂದು ಹಿಗ್ಗಬೇಡವೋ ಮಾಧವ. ಮುಂದೆ ಸಂಧಿಸೋಣ. ಭೀಕರ ಸಮರಾಂಗಣದಲ್ಲಿ ಆಗ ತಿಳಿವೆ ಈ ಕೌರವೇಶ್ವರನ ಭುಜಬಲ ಪರಾಕ್ರಮ. ಮುಂದೆ ಗೊತ್ತಾಗುವುದು. ನಡೆ ಭಾವ.